ಮುಂದಿನ ನಿಲ್ದಾಣ ನಾಗಸಂದ್ರ. ಇವತ್ತು ನಾನು ತೋರಿಸ್ತಾ ಇರೋ ಪ್ಲೇಸ್ ಐಕಿಯಾ ಫೈನಲಿ ನಮ್ಮ ಬೆಂಗಳೂರಿನಲ್ಲಿದೆ. ಫಸ್ಟ್ ಸ್ಟೋರ್ ಇನ್ ಕರ್ನಾಟಕ. ಸ್ಟೋರ್ ಸೈಜ್ ಬಂದ್ಬಿಟ್ಟು 4,60,000 ಸ್ಕ್ವೇರ್ ಫೀಟ್. ಮಿನಿಮಮ್ 5 to 6 hours ಬೇಕಾಗುತ್ತೆ ನಿಮಗೆ ನೋಡೋಕ್ಕೆ. ನನ್ನ ಫೇವ್ರೆಟ್ ಪಾರ್ಟ್ ಬಂದ್ಬಿಟ್ಟು 60+ ರೂಮ್ ಸೆಟಪ್ಸ್ ಮಾಡಿದ್ದಾರೆ ಇನ್ಸ್ಪೈರ್ ಆಗೋಕ್ಕೆ ಮತ್ತು ಐಡಿಯಾಸ್ ತೊಗೊಳಕ್ಕೆ. 7,000+ ಹೋಮ್ ಫರ್ನಿಶಿಂಗ್ ಪ್ರಾಡಕ್ಟ್ಸ್. ಸೊ ಇಲ್ಲಿ ಬಂದ್ಬಿಟ್ಟು ಅಪ್ ಹಾಲಿಸ್ಟ್ರಿ, ಆರ್ಮ್ ಚೇರ್, ಸೋಫಾಸ್, ಡೈನಿಂಗ್ ಟೇಬಲ್, ಲೈಟ್ಸು, ಆಫೀಸ್ ರೂಮ್, ಕಿಡ್ಸ್ ಫರ್ನಿಚರ್, ವಾರ್ಡ್ರೋಬ್ಸ್ ಆರ್ಗನೈಸರ್ಸ್, ಚೆಸ್ಟರ್ ಡ್ರಾಸ್, ಮೆಟಲ್ ಆರ್ಟಿಕಲ್ಸ್, ಬುಕ್ ಕೇಸಸ್ ಎಲ್ಲ ಆಪ್ಷನ್ಸು ಇದೆ. ಕಾರ್ಪೆಟ್ಸಿಂದ ಹಿಡಿದು ರಿಯಲ್ ಪ್ಲಾಂಟ್ಸ್ವರೆಗೂ ನಿಮಗೆ ವೇರಿಯಸ್ ವೆರೈಟೀಸು ಇದೆ. ಸೊ ಇಲ್ಲಿ 1000 ಸೀಟರ್ ರೆಸ್ಟೋರೆಂಟು ಇದೆ. ನೀವು ಆರಾಮ್ಸೆಗೆ ಹೋಗಿ ತಿನ್ಕೊಂಡು ಚಿಲ್ ಮಾಡ್ಕೊಂಡು ಶಾಪಿಂಗ್ ಮಾಡ್ಬೋದು. ಆಲ್ ಅಂಡರ್ ಒನ್ ರೂಫ್ ಅಂತೀನಿ. ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ, ಮರಿದಿಲ್ಲದೆ ಚೆಕ್ ಮಾಡಿ. ಸೊ ವಾಟ್ ಆರ್ ಯು ವೇಟಿಂಗ್ ಫಾರ್? ಲಿಂಕ್ ಇನ್ ದ ಡಿಸ್ಕ್ರಿಪ್ಷನ್.